ನಮಸ್ಕಾರ, ನಾನು ವಿಜಯಲಕ್ಷ್ಮಿ. ಹೀಲ್ ವಿತ್ ಕಲರ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಗೊರಕೆ ವಿಷಯದ ಬಗ್ಗೆ ಹೇಳಲಿಕ್ಕೆ ಬಂದಿದ್ದೀನಿ. ಗೊರಕೆ, ಯಾರಾದರೂ ಮಲಗಿದಾಗ ಸೌಂಡ್ ಮಾಡ್ತಾ ಇರ್ತಾರಲ್ಲ, ಅದೇ ಗೊರಕೆ. ಆ ಗೊರಕೆ ಯಾಕಾಗುತ್ತೆ ಅಂತಂತಂದರೆ, ನಾವೇನಾದರೂ ಭಾಳ ಹೆವಿ ಆಗಂಥ ಕೆಲಸ ಮಾಡಿರ್ತೇವಲ್ಲ, ಸುಸ್ತಾಗಂಥ ಕೆಲಸ ಮಾಡಿರ್ತೇವಲ್ಲ, ಆವಾಗ ಗೊರಕೆ ಆ ಸುಸ್ತನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಅದು ನಿಧಾನವಾಗಿ ಗೊರಕೆ ಮುಖಾಂತರ ಹೋಗ್ತಾ ಇರುತ್ತೆ. ಆ ಗೊರಕೆ ಬರೋಕ್ಕೆ ಕಾರಣ ಏನು ಅಂತಂದರೆ, ನಮ್ಮದು ಲಂಗ್ಸಲ್ಲಿ ಸ್ಪೇಸ್ ಜಾಸ್ತಿ ಆಗಿರುತ್ತೆ. ಅಂದರೆ ಯಾವ ತತ್ವ ಅಂತಂದರೆ, ಆಕಾಶ ತತ್ವ ಜಾಸ್ತಿ ಆಯಿತು ಅಂತಂತಂದರೆ ನಮ್ಮ ಲಂಗ್ಸಲ್ಲಿ ಸ್ಪೇಸ್ ಜಾಸ್ತಿ ಆಗುತ್ತೆ. ಅಲ್ಲಿ ಸ್ಪೇಸ್ ಜಾಸ್ತಿ ಆಯಿತು ಅಂತಂದರೆ ನಮಗೆ ಮಲಗಿದಾಗ ಗೊರಕೆ ಜಾಸ್ತಿ ಆಗುತ್ತೆ. ಇವರು ಗೊರಕೆ ಮಾಡ್ತಾ ಇದ್ದಾರೆ ಅಂತಂದರೆ ಅವರಿಗೆ ಆಕಾಶ ತತ್ವ ಜಾಸ್ತಿ ಇರುತ್ತೆ ಅಂತ ಅರ್ಥ. ಒಂದು ಉದಾಹರಣೆ ಹೇಳಬೇಕಂದ್ರೆ, ದೊಡ್ಡದೊಂದು ಖಾಲಿ ಮನೆಯಲ್ಲಿರುತ್ತೆ. ಆ ಖಾಲಿ ಮನೆಯಲ್ಲಿ ನೀವೇನಾದರೂ ಒಂದು ಶಬ್ದವನ್ನು ನೀವು ಮಾತಾಡಿದರೆ ಹೆಂಗೆ ಎಕೋ ಆಗುತ್ತಲ್ಲ, ಹಾಗೆ ಆಕಾಶ ತತ್ವ ಜಾಸ್ತಿ ಇದ್ದಾಗ ನಾವು ಉಸಿರು ತೊಗೊತೇವಲ್ಲ, ಆ ಉಸಿರು ಒಳಗೆ ಹೋದಾಗ ಏನಾಗುತ್ತೆ ಅಂದರೆ ಗೊರಕೆ ಮುಖಾಂತರ ನಮಗೆ ಕಾಣಿಸುತ್ತೆ. ಆ ಗೊರಕೆಯನ್ನು ಕಡಿಮೆ ಮಾಡಲಿಕ್ಕೆ ನಾವೇನು ಮಾಡಬೇಕಂತಂದರೆ, ಆಕಾಶ ತತ್ವ ಜಾಸ್ತಿ ಆಗಿರುತ್ತಲ್ಲ ಅದನ್ನು ಕಡಿಮೆ ಮಾಡಬೇಕು. ಆಕಾಶ ತತ್ವ ಕಡಿಮೆ ಮಾಡಲಿಕ್ಕೆ ನಾವೇನು ಮಾಡಬೇಕಂದ್ರೆ, ವಾಯು ತತ್ವವನ್ನು ಜಾಸ್ತಿ ಮಾಡಬೇಕು. ವಾಯು ತತ್ವ ಅಂತಂದರೆ ಏನು? ವಾಯು ತತ್ವವನ್ನು ಯಾವ ಥರ ನಾವು ಜಾಸ್ತಿ ಮಾಡಬೇಕು ಅಂದರೆ, ಈ ಡಾರ್ಕ್ ಬ್ಲೂ ಸ್ಕೆಚ್ ಪೆನ್ ಇದೆಯಲ್ಲ, ಈ ಸ್ಕೆಚ್ ಪೆನ್ ಮುಖಾಂತರ ನಾವು ಕಡಿಮೆ ಮಾಡ್ಕೊತ ಬರ್ಬೋದು. ಈ ಡಾರ್ಕ್ ಬ್ಲೂ ಸ್ಕೆಚ್ ಪೆನ್ನನ್ನು ನಾವು ಎಡಗೈ ಕಿರುಬೆರಳು ಬರುತ್ತಲ್ಲ, ಕಿರುಬೆರಳು ಫಸ್ಟ್ ಜಾಯಿಂಟ್ಗೆ ಈ ಡಾರ್ಕ್ ಬ್ಲೂ ಸ್ಕೆಚ್ ಪೆನ್ನನ್ನು ಫಸ್ಟ್ ಜಾಯಿಂಟ್ಗೆ ರೌಂಡಿಗೆ ಹಾಕ್ತಾ ಬಂದರೆ ನಿಮಗೆ ಗೊರಕೆ ಕಡಿಮೆ ಆಗುತ್ತೆ. ನಿಮಗೆ ಸ್ವಲ್ಪ ಪ್ರಮಾಣದಲ್ಲಿ ಇತ್ತಂದರೆ ಒಂದು ವಾರಕ್ಕೆ ಕಡಿಮೆ ಆಗಿಬಿಡುತ್ತೆ. ಒಬ್ಬೊಬ್ಬರಿಗೆ ಭಾಳ ಜಾಸ್ತಿ ಆಗಿರುತ್ತೆ. ಅವಾಗ ಏನು ಮಾಡಬೇಕಂದ್ರೆ 15 ಅಥವಾ 20 ದಿವಸ ಗಂಟಲೆ ಹಾಕ್ಕೊತಾ ಬನ್ನಿ, ಅವಾಗ ಕಡಿಮೆ ಆಗುತ್ತೆ. ನಿಮಗೆ ಕಡಿಮೆ ಆದಮೇಲೆ ವಾರಕ್ಕೆ 1 ಸತ ಅಥವಾ 2 ಸತಿ ಅವಾಗ ಹಾಕ್ಕೊತಾ ಬಂದರೆ ಅದು ಬ್ಯಾಲೆನ್ಸ್ ಮಾಡ್ಕೊತ ನಿಮಗೆ ನಿಧಾನವಾಗಿ ಗೊರಕೆ ಕಡಿಮೆ ಆಗ್ತಾ ಬರುತ್ತೆ. ಹೀಗೆ ನಿಮಗೆ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಮುಂದಿನ ಯಾವ ಥರ ನಾವು ವಿಡಿಯೋಗಳನ್ನ ಹಾಕಬೇಕಂತ ನೀವು ಕಮೆಂಟ್ ಮಾಡಿದರೆ ಅದನ್ನು ನೋಡಿಕೊಂಡು ನಾವು ನಿಮಗೆ ನೆಕ್ಸ್ಟು ವಿಡಿಯೋಗಳನ್ನ ಹಾಕಲಿಕ್ಕೆ ಸಹಾಯವಾಗುತ್ತದೆ. ಧನ್ಯವಾದಗಳು.